ಹಲೋ ಎವ್ರಿವಾನ್, ಹೇಗಿದ್ದೀರಾ ಎಲ್ಲರೂ? ಸೊ ನಾನಿವತ್ತು ನಿವೋಳ್ ಅಂದರೆ ಪಲಾತಿ ಅನ್ನೋ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ. ಇದು ಸ್ಪೆಷಲಿ ಬಾಣಂತಿಯರಿಗೋಸ್ಕರನೇ ಮಾಡ್ತಾರೆ. ಸೊ ಇನಿಷಿಯಲ್ ಡೇಸಲ್ಲಿ ಆಫ್ಟರ್ ಡೆಲಿವರಿ 40 ಡೇಸ್ ತನಕ ಕಂಪ್ಲೀಟ್ ರೆಸ್ಟ್ ಇರುತ್ತೆ ಬಾಣಂತಿಯರಿಗೆ. ಸೊ ನಿಮಗೆ ಜ್ವರ, ಕೆಮ್ಮು, ನೆಗಡಿ ಎಲ್ಲ ಬರದ ಹಾಗೆ ನಿವೋಳನ್ನು ಮಾಡಿಕೊಡ್ತಾರೆ. ಇದನ್ನು ಕೊಂಕಣಿಯಲ್ಲಿ ನಿವೋಳ್ ಅಂತ ಹೇಳ್ತಾರೆ. ಪಲಾದ್ಯ ಅಂತ ಹೇಳಿದರೆ ತುಳು ಭಾಷೆಯಲ್ಲಿ ನಾವು ಪಲಾದ್ಯ ಅಂತ ಹೇಳ್ತೇವೆ. ಸೊ ಈ ರೆಸಿಪಿನ ಎಂಡ್ ತನಕ ನೋಡಿ. ಯೂಶ್ವಲಿ ಬಾಣಂತಿಯರಿಗೆ ಇದನ್ನು ತುಂಬ ಖಡಕ್ಕಾಗಿ ಅಂದರೆ ಸ್ಟ್ರಾಂಗ್ ಆಗಿ ಮಾಡಿಕೊಡ್ತಾರೆ. ಇದನ್ನು ಎಲ್ಲರೂ ತುಂಬ ವೆರೈಟಿಯಲ್ಲಿ ಮಾಡ್ತಾರೆ. ಬಟ್ ನಾನಿವತ್ತು ಸ್ಪೆಷಲ್ ಆಗಿ ಬಾಣಂತಿಯರಿಗೆ ಹೇಗೆ ಮಾಡೋದು ಅದನ್ನು ನಿಮ್ಮ ಜೊತೆ ತೋರಿಸ್ತೇನೆ. ಮತ್ತು ಇದನ್ನು ನೀವು ಕುಡಿಯೋದ್ರಿಂದ ನಿಮ್ಮದು ಎದೆ ಹಾಲು ಸಹ ಜಾಸ್ತಿ ಆಗುತ್ತೆ. ಸೊ ನಿಮಗೆ ಬ್ರೆಸ್ಟ್ ಮಿಲ್ಕ್ ಸಪ್ಲೈ ಜಾಸ್ತಿ ಆಗಬೇಕಂತ ಹೇಳಿದರೆ ಇದನ್ನು ಕುಡೀರಿ. ಸೊ ವಾರಕ್ಕೆ 1 ಸಲ ಇಲ್ಲ 2 ಸಲ ಇದನ್ನು ಕುಡೀರಿ, ಖಡಕ್ಕಾಗಿ ಮಾಡಿ ಕುಡೀರಿ. ಸೊ ಈ ರೆಸಿಪಿನ ಯಾರು ಸಹ ಮಾಡ್ಬೋದು, ಬಾಣಂತಿಯರಿಗೆ ಅಂತಲೇ ಅಲ್ಲ, ಯಾರು ಸಹ ಮಾಡ್ಬೋದು. ಇದು ನಿಮ್ಮ ಬಾಡಿಯನ್ನು ವಾರ್ಮ್ ಆಗಿಡ್ಲಿಕ್ಕೆ ಕೊಡ್ತಾರೆ. ಸೊ ನೋಡುವ ಈ ರೆಸಿಪಿನ ಹೇಗೆ ಮಾಡೋದಂತೇಳಿ. ಇದನ್ನು ಮಾಡಿ ಟ್ರೈ ಮಾಡಿ ಮತ್ತು ಹೇಗಾಯಿತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಫಸ್ಟಿಗೆ ನಾವೊಂದು ಪ್ಯಾನಲ್ಲಿ ಎಣ್ಣೆ ಮತ್ತು ತುಪ್ಪ ಏನೂ ಹಾಕದೆ ಕೊತ್ತಂಬರಿ ಕಾಳು 2 ಚಮಚ, ಆಮೇಲೆ ಅಜ್ವೈನ್ 1 ಚಮಚ, ಜೀರಾ 1 ಚಮಚ, ಆಮೇಲೆ ಪೆಪ್ಪರ್ ಕಾರ್ನ್ 20, ಆಮೇಲೆ ಮೆಂತ್ಯ 5, ಜಾಸ್ತಿ ಹಾಕಬೇಡಿ, ಆಮೇಲೆ ರೆಡ್ ಚಿಲ್ಲೀಸ್ ಒಂದು 3 ತಗೊಳ್ಳಿ, ಸಾಸಿವೆ 1 ಚಮಚ, ಆಮೇಲೆ 3 ಗಾರ್ಲಿಕ್ ತಗೊಳ್ಳಿ. ಅದಾದಮೇಲೆ ಒಂದು ಅರ್ಧ ನೀರುಳ್ಳಿನ ಉದ್ದುದ್ದಗೆ ಕಟ್ ಮಾಡಿ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿ. ಇದನ್ನು ಚೆನ್ನಾಗಿ ಅರೋಮಾ ಬರೋವರೆಗೂ ಫ್ರೈ ಮಾಡಿ. ಸೊ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನೊಂದು ಸಪ್ರೇಟ್ ಪ್ಲೇಟಿಗೆ ಹಾಕಿ ಅದನ್ನು ತಣ್ಣಗಾಗಲಿಕ್ಕೆ ಬಿಡಿ. ಇವಾಗ ಇದೇ ಪ್ಯಾನಿಗೆ ನಾವು ಸ್ವಲ್ಪ ಕಾಯಿ ತುರಿನ ಹಾಕುವ. ಜಾಸ್ತಿ ಹಾಕಬೇಡಿ, ಜಸ್ಟ್ 1/4 ಕಪ್ಪಷ್ಟು ಕಾಯಿ ತುರಿ ಹಾಕಿ. ಈ ಕಾಯಿ ತುರಿ ಸಹ ಸ್ವಲ್ಪ ಲೈಟ್ ಬ್ರೌನ್ ಆಗುವವರೆಗೂ ಫ್ರೈ ಮಾಡಿ. ಇವಾಗ ಇದಕ್ಕೆ 1 ಚಮಚ ಟರ್ಮರಿಕ್ ಪೌಡರ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಇವಾಗ ಇದು ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ. ಸ್ವಲ್ಪ ಇಲ್ಲಿ ನಾನು ಹುಣಸೆ ಹುಳಿ ಸಹ ಹಾಕ್ತಿದ್ದೇನೆ. ಆಮೇಲೆ ಅದೇ ಜಾರಿಗೆ ನಾವು ಫ್ರೈ ಮಾಡಿದ ಕಾಯಿ ತುರಿ ಮತ್ತು ಅರಿಶಿನ ಮಿಕ್ಸ್ಚರ್ನ ಹಾಕ್ತಿದ್ದೇನೆ. ಇವಾಗ ಇದನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ. ಇವಾಗ ಒಂದು ಪ್ಯಾನ್ ತಗೊಳ್ಳಿ, ಅದಕ್ಕೆ 2 ಚಮಚ ತುಪ್ಪವನ್ನು ಹಾಕಿ. ತುಪ್ಪ ನಮ್ಮ ಬಾಡಿಗೆ ಒಳ್ಳೆಯದಾದ್ರಿಂದ ನಾನು ತುಪ್ಪವನ್ನು ತಗೊಳ್ತಿದ್ದೇನೆ. ಸೊ ಎಣ್ಣೆ ಹಾಕಬೇಡಿ, ತುಪ್ಪವನ್ನು ಹಾಕಿ. ಅದಾದಮೇಲೆ ಉದ್ದುದ್ದ ಕಟ್ ಮಾಡಿದ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಇದು ಗೋಲ್ಡನ್ ಬ್ರೌನ್ ಆಗುವ ತನಕ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಇವಾಗ ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆದಮೇಲೆ ಇದಕ್ಕೆ ನಾವು ರುಬ್ಬಿದ ಮಸಾಲವನ್ನು ಹಾಕುವ. ಇದು ಇವಾಗ ಚೆನ್ನಾಗಿ ಕುದಿ ಬಂದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುವ. ಸೊ ನಮ್ಮದು ಟೇಸ್ಟಿಯಾದ ನಿವೋಳ್ ರೆಡಿ. ಇದನ್ನು ನೀವು ಹೀಗೂ ಕುಡಿಬೋದು ಮತ್ತು ಊಟದ ಜೊತೆನೂ ತಿನ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ನಿಮ್ಮದು ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನೀವು ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಸಿಗ್ತೇನೆ ಇನ್ನೊಂದು ವಿಡಿಯೋ ಜೊತೆ. ಅಲ್ಲೇ ತನಕ ಟೇಕ್ ಕೇರ್, ಬೈ ಆ್ಯಂಡ್ ಥ್ಯಾಂಕ್ಸ್ ಫಾರ್ ವಾಚಿಂಗ್.